ಬಿಟ್ಟದಕ್ಕೆ ನಾನಿದ್ದೀನಲ್ಲ. ಇದು ನಿನ್ ದುಡ್ಡಲ್ಲ ಕಣಪ್ಪ. ಇನ್ನೇನು ಆಕಾಶದಿಂದ ಬಿತ್ತ? ಎಲ್ಲಾರ ಮನೆಯಲ್ಲೂ ಅಪ್ಪನ ದುಡ್ಡನ್ನ ಮಗ ಮಜಾ ಮಾಡಿದ್ರೆ, ನಮ್ಮ ಮನೆಯಲ್ಲಿ ಮಗನ ದುಡ್ಡನ್ನೇ ಅಪ್ಪ ಓಡಾಯಿಸ್ತಾ ಇದ್ದಾನೆ. ಜನ್ಮಕ್ಕೆ ನಾಚಿಕೆ ಆಗ್ಬೇಕು. ಬಿಟ್ಟಿ ತಿಂದು ಬಿಟ್ಟಿ ಕುಡಿತಾ ಇದೆಯಾ? ನನಗೆ ಬಿಟ್ಟಿ ಅಂತೀಯ? ನನ್ನ ಹೆಂಡತಿ ಮಾತು ಕಟ್ಕೊಂಡು ಮನೆ ಬಿಟ್ಟೋಗಿ, ಬಿಸ್ನೆಸ್ ಲಾಸ್ ಆಗಿ, ಮನೆ ಹರಾಜಾಗಿ, ಬೀದಿಲಿ ಬಿದ್ದಾಗ ನಿನ್ನನ್ನು ನನ್ನ ಮನೆಗೆ ಕರ್ಕೊಂಡೋಗಿ ಆಶ್ರಯ ಕೊಟ್ಟ ನಾನಲ್ಲೇನು? ನೀ ಹತ್ತಿಲ್ಲದ ಜೀವ ನಾಯಿಗಿಂತ ಕಡೆ ನೀನು. ಗುರುಗಳೇ, ಎಷ್ಟೋ ದುರಂಕರ ನಿಂಗೆ, ನನ್ನನ್ನು ತಿಂದು ನನ್ನನ್ನೇ ನಾಯಿಗಿಂತ ಕಡೆ ಅಂತೀಯ. ಇನ್ಮೇಲೆ ನೀನು ನನ್ನ ಅಪ್ಪ ಅಲ್ಲ, ನಾನು ನಿನ್ನ ಮಗ ಅಲ್ಲ, ಏನಾರ ಮಾಡ್ಕೊಂಡು ಸಾಯಿ. ಸರ್ ಒಂದು ನಿಮಿಷ. ಜನ್ಮ ಕೊಟ್ಟು ತಂದೆಗೆ ಹೊಡಿತೀಯನೋ? ಅಪ್ಪನ ವ್ಯಾಲ್ಯೂ ಗೊತ್ತ ನಿಂಗೆ? ನಮಗ್ ಬೀಳೋ ಎಷ್ಟೋ ಏಟುಗಳನ್ನ ತಾನ್ ತಿಂದು ಕುಗ್ಗುದೆ ಎದೆ ಉಬ್ಬಿಸ್ಕೊಂಡು ನಿಂತ್ಕೊಳ್ಳೋ ಕಲ್ಲಿನ ಕೋಟೆ ಕಣೋ ಅಪ್ಪ ಅಂದ್ರೆ, ಇನ್ಮೇಲೆ ನೀನಲ್ಲ ಕಣೋ ಅವ್ರ ಮಗ, ನಾನು. ಗುರುಗಳೇ, ಮಗ ಆಗೋಕೆ ಹೊಟ್ಟೆಲ್ ಹುಟ್ಬೇಕು ಅಂತ ಏನೂ ಇಲ್ಲ. ಎದೆಯಲ್ಲಿ ಪ್ರೀತಿ ಹುಟ್ಟಿದ್ರೆ ಸಾಕು, ಅವನು ಮಗಾನೆ. ಗೆಟ್ ಲಾಸ್ಟ್!